ಕರ್ನಾಟಕದ ಮೊದಲ ಕೊರೋನಾ ಪೀಡಿತ ಟೆಕ್ಕಿ ಗುಣಮುಖರಾಗಿದ್ದಾರೆ. ಟೆಕ್ಕಿ, ಆತನ ಪತ್ನಿ, ಮಗಳೂ ಸಹ ಗುಣಮುಖರಾಗಿದ್ದಾರೆ. ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ 6ಕ್ಕೆ ಇಳಿಕೆಯಾಗಿದೆ. ಗುಣಮುಖರಾದರೂ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಇಲ್ಲ. ಕರ್ನಾಟಕದ ಮೊದಲ ಕೊರೋನಾ ಪೀಡಿತ ಟೆಕ್ಕಿ ಗುಣಮುಖರಾಗಿದ್ದು ಟೆಕ್ಕಿ, ಆತನ ಪತ್ನಿ, ಮಗಳೂ ಸಹ ಗುಣಮುಖರಾಗಿದ್ದಾರೆ. ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ 6ಕ್ಕೆ ಇಳಿಕೆಯಾಗಿದೆ. ಗುಣಮುಖರಾದರೂ ಕೂಡ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಇಲ್ಲ. ಇನ್ನು 4-5 ದಿನ ಟೆಕ್ಕಿ ಕುಟುಂಬ ವೈದ್ಯರ ಕಣ್ಗಾವಲಿನಲ್ಲಿ ಇರಲಿದೆ. ಡಿಸ್ಚಾರ್ಜ್ ಬಳಿಕವೂ 14 ದಿನ ಟೆಕ್ಕಿ ಕುಟುಂಬದ ಮೇಲೆ ವೈದ್ಯರು ನಿಗಾ ವಹಿಸುತ್ತಾರೆ. ಇನ್ನು ಚಿಕಿತ್ಸೆ ನೀಡಿದ ವೈದ್ಯರಿಗೆ ಧನ್ಯವಾದ ಹೇಳಿದೆ ಟೆಕ್ಕಿ ಕುಟುಂಬ. ಕೊರೋನಾದಿಂದ ಗುಣಮುಖರಾಗಿದ್ದಕ್ಕೆ ಭಾವನಾತ್ಮಕ ಪತ್ರ ಬರೆದಿದ್ದಾರೆ. ಕರ್ನಾಟಕದ ಮೊದಲ ಕೊರೋನಾ ಪೀಡಿತ ಟೆಕ್ಕಿ ಗುಣಮುಖರಾಗಿದ್ದು ಅವರ ಪತ್ನಿ ಮತ್ತು ಮಗಳು ಸಹ ಗುಣಮುಖರಾಗಿದ್ದಾರೆ. ಕೊರೋನಾದಿಂದ ಗುಣಮುಖರಾಗಿದ್ದಕ್ಕೆ ಭಾವನಾತ್ಮಕ ಪತ್ರವೊಂದನ್ನ ಟೆಕ್ಕಿ ಕುಟುಂಬ ಬರೆದಿದ್ದು, ಸರ್ಕಾರಿ ಆಸ್ಪತ್ರೆಯಲ್ಲಿ ನಮಗೆ ಅತ್ಯುತ್ತಮ ಚಿಕಿತ್ಸೆ ಸಿಕ್ಕಿದೆ. ಟೆಕ್ಕಿ, ಆತನ ಪತ್ನಿ, ಮಗಳು ಸಹ ಗುಣಮುಖರಾಗಿದ್ದು ಧನ್ಯವಾದ ತಿಳಿಸಿ, ವೈದ್ಯರಿಗೆ ಧನ್ಯವಾದ ತಿಳಿಸಿ ಟೆಕ್ಕಿ ಕುಟುಂಬ ಪತ್ರ ಬರೆದಿದೆ. ಕೊರೋನಾದಿಂದ ಗುಣಮುಖರಾಗಿರೋದಕ್ಕೆ ಭಾವನಾತ್ಮಕ ಪತ್ರ ಬರೆದಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ನಮಗೆ ಅತ್ಯುತ್ತಮ ಚಿಕಿತ್ಸೆ ಸಿಕ್ಕಿದೆ. ನಮ್ಮ ಜೀವನದ ಕೆಟ್ಟ ಘಳಿಗೆಯಿಂದ ನಾವು ಪಾರಾಗಿದ್ದೇವೆ. ನಮ್ಮ ರಕ್ಷಣೆಗಾಗಿ ವೈದ್ಯರು, ಸರ್ಕಾರ ಹಗಲು ರಾತ್ರಿ ಕೆಲಸ ಮಾಡಿದೆ. ಹಾಗಾದ್ರೆ ಬೆಂಗಳೂರಿನ ಟೆಕ್ಕಿ ಫ್ಯಾಮಿಲಿ ಸೇಫ್ ಆಗಿದ್ದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಬೆಂಗಳೂರಿನ ಮೊದಲ ಪ್ರಕರಣ ಇದು. ಬೆಂಗಳೂರಿನ ಟೆಕ್ಕಿ, ಆತನ ಪತ್ನಿ ಮತ್ತು ಮಗಳು ಮೂರೂ ಜನ ಸೋಂಕಿತರು ಅನ್ನೋದು ಗೊತ್ತಾಗಿತ್ತು. ಅವರಿಗೆ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಈಗ ಗುಣಮುಖರಾಗಿದ್ದಾರೆ. ಹಾಗಾದ್ರೆ ಹೇಗೆ ಸಾಧ್ಯ ಆಯಿತು ಇದು? ಕೊರೋನಾ ಸೋಂಕಿತರಿಗೆ ಕೊಟ್ಟ ಚಿಕಿತ್ಸೆಯಾದರೂ ಏನು? ಡೆಡ್ಲಿ ಕೊರೋನಾ ವೈರಸ್ಗೆ ಮದ್ದು ಸಿಕ್ಕಿದೆಯಾ? ಟೆಕ್ಕಿ ಫ್ಯಾಮಿಲಿಗೆ ಕೊಟ್ಟ ಔಷಧ ಯಾವುದು? ಸುವರ್ಣ ನ್ಯೂಸ್ನಲ್ಲಿ ಇನ್ಸೈಡ್ ಡೀಟೇಲ್ಸ್. ಟೆಕ್ಕಿ ಫ್ಯಾಮಿಲಿಗೆ ಕೊಟ್ಟ ಔಷಧ ಏನಾಗಿತ್ತು? ಕೊರೋನಾ ಸೋಂಕಿತರಿಗೆ ಇಲ್ಲಿದೆ ಗುಡ್ ನ್ಯೂಸ್. ಯಾವ ರೀತಿ ಚಿಕಿತ್ಸೆಯನ್ನ ನೀಡಲಾಯಿತು, ಗುಣಮುಖರಾಗಿದ್ದು ಹೇಗೆ ಅನ್ನೋದರ ಇನ್ಸೈಡ್ ಡೀಟೇಲ್ಸ್ ಅನ್ನ ಸುವರ್ಣ ನ್ಯೂಸ್ ನಿಮಗೆ ನೀಡ್ತಾ ಇದೆ. ಕೊರೋನಾ ಸೋಂಕಿತರಿಗೆ ಇಲ್ಲಿದೆ ಗುಡ್ ನ್ಯೂಸ್. ಬಿಪಿ, ಶುಗರ್ ಇದ್ರೂ ಕೊರೋನಾ ಸತ್ತಿದ್ದು ಹೇಗೆ? ಹಾಗಾದ್ರೆ ಬೆಂಗಳೂರು ವೈದ್ಯರು ಕೊಟ್ಟ ಆ ಲಸಿಕೆ ಯಾವುದು? ಸುವರ್ಣ ನ್ಯೂಸ್ನಲ್ಲಿ ಇನ್ನೆಲ್ಲೂ ಇಲ್ಲದ ಇನ್ಸೈಡ್ ನ್ಯೂಸ್. ಬೆಂಗಳೂರು ಟೆಕ್ಕಿ ಕುಟುಂಬಕ್ಕೆ ಕೊಟ್ಟಿದ್ದು H1N1 ಲಸಿಕೆ. ಬೆಂಗಳೂರಿನ ಟೆಕ್ಕಿ ಕುಟುಂಬಕ್ಕೆ ಕೊಟ್ಟಿರೋದು H1N1 ಲಸಿಕೆ. H1N1 ಬಾಧಿತರಿಗೆ ನೀಡ್ತಾ ಇದ್ದ ಲಸಿಕೆಯನ್ನೇ ವೈದ್ಯರು ಬಳಸಿದ್ದಾರೆ. ಕೊರೋನಾ ವೈರಸ್ ಅನ್ನ ಕೊಂದು ಹಾಕಿದೆ H1N1 ಲಸಿಕೆ. ಕೊರೋನಾದಿಂದ ಗುಣಮುಖರಾದಂತಹ ಟೆಕ್ಕಿ ಕುಟುಂಬ ಒಂದು ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ತಮ್ಮ ಅನುಭವವನ್ನ ಹೇಳಿಕೊಂಡಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ನಮಗೆ ಅತ್ಯುತ್ತಮ ಚಿಕಿತ್ಸೆಯನ್ನ ನೀಡಲಾಗಿದೆ. ನಮ್ಮ ಜೀವನದ ಕೆಟ್ಟ ಘಳಿಗೆಯಿಂದ ನಾವು ಪಾರಾಗಿದ್ದೇವೆ. ನಮ್ಮ ರಕ್ಷಣೆಗಾಗಿ ವೈದ್ಯರು, ಸರ್ಕಾರ ಹಗಲು ರಾತ್ರಿ ಕೆಲಸ ಮಾಡಿದೆ.
ಸಂಕಷ್ಟದ ಪರಿಸ್ಥಿತಿಯಲ್ಲಿ ಸರ್ಕಾರ ವೈದ್ಯರು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದ್ದಾರೆ. ನಮ್ಮಿಂದ ಬೇರೆಯವರಿಗೆ ಸೋಂಕು ಹರಡದಂತೆ ತೀವ್ರ ನಿಗಾ ವಹಿಸಿದ್ರು. ಸ್ಕ್ರೀನಿಂಗ್ ಟೆಸ್ಟಿಂಗ್ ಸಂದರ್ಭದಲ್ಲಿ ಆಸ್ಪತ್ರೆ ಸಿಬ್ಬಂದಿಯನ್ನ ನಾವು ನೆನೆಯಲೇಬೇಕು. ಡಾಕ್ಟರ್, ನರ್ಸ್ಗಳು ಹಾಗೂ ಇತರ ಸಿಬ್ಬಂದಿ ಕೆಲಸ ಅದ್ಭುತವಾಗಿದ್ದು ನಾವು ಭಯಭೀತರಾಗದಂತೆ ಅವರು ನೋಡ್ಕೊಳ್ತಾ ಇದ್ರು. ಪದೇ ಪದೇ ವೈದ್ಯರು ಭೇಟಿ ನೀಡಿ ಆರೋಗ್ಯ ತಪಾಸಣೆ ನಡೆಸ್ತಾ ಇದ್ರು, ಧೈರ್ಯ ತುಂಬುತ್ತಾ ಇದ್ರು ಮಾನಸಿಕವಾಗಿ. ಹೀಗೆ ವೈದ್ಯರ ಚಿಕಿತ್ಸೆಯನ್ನ ಶ್ಲಾಘಿಸಿದ್ದಾರೆ, ನೆನೆದಿದ್ದಾರೆ. ಎಸ್, ಇವಾಗ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮರುತೇಶ್. ಮರುತೇಶ್, ಬೆಂಗಳೂರಿನ ಕುಟುಂಬ ಕೊರೋನಾ ವೈರಸ್ನ ಸೋಂಕಿನಿಂದ ಹೊರಬಂದಿರೋದು, ಗುಣಮುಖರಾಗಿರೋದು ಬಹಳ ಖುಷಿಯ ವಿಷಯ. ಹೇಗೆ ಬರೋದಕ್ಕೆ ಸಾಧ್ಯ ಆಯ್ತು? ಭಾವನಾ, ಬಹಳ ಪ್ರಮುಖವಾಗಿ ಒಂದು ರೀತಿ ಇಡೀ ರಾಜ್ಯಕ್ಕೆ ಒಂದು ರೀತಿ ಸಂತಸದ ಮತ್ತು ಸಮಾಧಾನಕರ ವಿಚಾರ ಅಂತ ಅನಿಸುತ್ತೆ. ಯಾಕೆಂದರೆ ಒಂದರಿಂದ ಒಂದು ಪಾಸಿಟಿವ್ ಪ್ರಕರಣಗಳು ವರದಿಯಾಗ್ತಿರುವಂತಹ ಬೆನ್ನಲ್ಲೇ ರಾಜ್ಯದ ಮೊದಲ ಪ್ರಕರಣದಲ್ಲಿದ್ದಂಥ ಟೆಕ್ಕಿ ಮತ್ತು ಆತನ ಪತ್ನಿ ಮತ್ತು ಮಗಳು ಮೂರು ಜನ ಕೂಡ ಒಂದು ಹಂತಕ್ಕೆ ಬಂದು ನಿಂತಿದ್ದಾರೆ. ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ ಅನ್ನುವಂಥ ನ್ಯೂಸ್ ಸಿಕ್ಕಿರುವಂಥದ್ದು ಒಂದು ಕಡೆ ಸಮಾಧಾನಕರ ಮತ್ತು ರಾಜ್ಯದ ಜನರಿಗೂ ಕೂಡ ಒಂದು ರೀತಿ ಸಂತಸದ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀರಾಮುಲು ಅವರು ಒಂದು ಟೆಕ್ಕಿಯ ಪತ್ನಿ ಬರೆದಿರುವಂಥ ಪತ್ರವನ್ನು, ಅಂದರೆ ಆಕೆಯ ಅನುಭವವನ್ನು ಹಂಚಿಕೊಂಡಿರುವಂಥದ್ದನ್ನು ಬಹಳ ವಿವರವಾಗಿ ತಮ್ಮ ಟ್ವಿಟರ್ ಅಕೌಂಟಲ್ಲೇ ಹಾಕ್ಕೊಂಡಿದ್ರು. ಅಂದರೆ ನಮಗೆ ಸರಿಯಾದ ಸಮಯಕ್ಕೆ ಮಾರ್ಗದರ್ಶನ ಜೊತೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಹಳ ಉತ್ತಮವಾದಂಥ ಚಿಕಿತ್ಸೆ ದೊರೆತಿದೆ. ಹಾಗಾಗಿ ಇಡೀ ವೈದ್ಯರ ತಂಡಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಪಾಸಿಟಿವ್ ಅಂಥೇಳಿ ಬಂದಾಗ ಸಾಕಷ್ಟು ಗಾಬರಿಯಾಗಿದ್ವಿ ನಾವು, ಜೊತೆಗೆ ನಮ್ಮನ್ನು ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಬಹಳ ಗಾಬರಿಯಾಗಿದ್ವಿ ನಾವು ಇಡೀ ಫ್ಯಾಮಿಲಿ. ಆದರೆ ವೈದ್ಯರು ನಮ್ಮನ್ನು ಅಡ್ಮಿಟ್ ಮಾಡಿಕೊಂಡು ಅದಾದ ಮೇಲೆ ನಮ್ಮ ಜೊತೆಗೆ ಇರ್ತಕ್ಕಂಥ ಯಾರ್ಯಾರಿಗೆ ಪ್ರಾಥಮಿಕ ಸಂಪರ್ಕ ಇದೆ, ಸೆಕೆಂಡರಿ ಸಂಪರ್ಕ ಇದೆ ಅನ್ನೋದನ್ನು ಮಾಹಿತಿಯನ್ನು ಪಡೆದುಕೊಂಡ್ರು. ನನ್ನ ಮಗಳ ಶಾಲೆಗೂ ಕೂಡ ಹೋಗಿದ್ದರು, ಅಲ್ಲಿ ಯಾರಿಗೆ ಪ್ರಾಥಮಿಕವಾದ ಸಂಪರ್ಕ ಇದೆ ಅನ್ನೋ ಮಾಹಿತಿಯನ್ನು ಪಡೆದುಕೊಂಡ್ರು. ಇದೆಲ್ಲವನ್ನು ಪಡೆದುಕೊಂಡು ನಮಗೂ ಕೂಡ ಒಂದು ರೀತಿ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ದಾರೆ. ಹಗಲಿರುಳು ಕೂಡ ವೈದ್ಯರು ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಥ್ಯಾಂಕ್ಸ್ ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಶ್ರೀರಾಮುಲು ಅವರು ತಮ್ಮ ಟ್ವಿಟರ್ನಲ್ಲಿ ಹಾಕ್ಕೊಂಡಿದ್ರು. ಬಹಳ ಪ್ರಮುಖವಾಗಿ ಕೊರೋನಾ ಬಂತು ಅಂದರೆ ಸತ್ತೇ ಹೋಗಿಬಿಡ್ತಾರೆ ಅನ್ನುವಂಥ ಪರಿಕಲ್ಪನೆ ಮತ್ತು ಆ ರೀತಿಯಾದಂಥ ವಿಚಾರಗಳು ಸಾಕಷ್ಟು ಜನರಲ್ಲಿ ಮನಸ್ಸಿನಲ್ಲಿ ಊರಿರ್ತಕ್ಕಂಥದ್ದು ಅದೆಲ್ಲವೂ ಕೂಡ ಸುಳ್ಳು ಅನ್ನುವುದು ಈ ಮೂಲಕ ಸಾಬೀತಾಗ್ತಾ ಇದೆ. ಯಾಕಂದರೆ ಇವರಿಗೆ H1N1ಗೆ ಕೊಡುವಂತಹ ಲಸಿಕೆಯನ್ನೇ ಪ್ರಯೋಗ ಮಾಡಿರ್ತಕ್ಕಂಥದ್ದು, H1N1 ಕೊಡುವಂತಹ ಡ್ರಗ್ಸನ್ನೇ ಇವ್ರಿಗೂ ಕೂಡ ಕೊಟ್ಟಿರುವಂಥದ್ದು ಅಂತ ಈಗ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನೋಡಿದ್ದೀವಿ ನಾವು, ವಿದೇಶಗಳಲ್ಲೂ ಕೂಡ ನೋಡಿದ್ದೀವಿ. HIVಗೆ ಕೊಡುವಂಥ ಕಾಕ್ಟೇಲ್ ಡ್ರಗ್ಗನ್ನು ಪ್ರಯೋಗ ಮಾಡಿ ಸಾಕಷ್ಟು ಜನರು ಗುಣಮುಖರಾಗಿದ್ದನ್ನು ನೋಡಿದ್ದೀವಿ. ಆದರೆ ಅಂಥ ಕಂಡೀಷನ್ಗೆ ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂಥ ಯಾವ ರೋಗಿಗಳು ಕೂಡ ತಲುಪಿಲ್ಲ. ಹಾಗಾಗಿ ಅಂಥ ಪ್ರಮೇಯ ರಾಜ್ಯದಲ್ಲೂ ಕೂಡ ಉಲ್ಬಣ ಆಗಿಲ್ಲ. ಸೊ ಹಾಗಾಗಿ H1N1ಗೆ ಕೊಡುವಂತಹ ಡ್ರಗ್ಗನ್ನೇ ಈಗ ಅವರಿಗೆ ಕೊಟ್ಟಿರುವಂಥದ್ದು. ನಿನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಡಾಕ್ಟರ್ಸ್ಗಳ ಜೊತೆ ಕೇಳಿದ್ವಿ ನಾವು, ಹಾಗಿದ್ರೆ ಎಲ್ಲರೂ ಕೂಡ ಸ್ಟೇಬಲ್ ಇದ್ದಾರೆ ಇಡೀ ಫ್ಯಾಮಿಲಿ, ಹಾಗಿದ್ರೆ ಡಿಸ್ಚಾರ್ಜ್ ಯಾವಾಗ ಮಾಡ್ತೀರಾ ಅಂತೇಳಿ. ಸೊ ಅವರು ಅದಕ್ಕೆ ಹೇಳ್ತಾ ಇದ್ರು, ಇನ್ನೂ ಎರಡು ಬಾರಿ ಅವರ ಗಂಟಲಿನ ದ್ರವ ಜೊತೆಗೆ ರಕ್ತದ ಮಾದರಿಯನ್ನು ಸ್ಯಾಂಪಲ್ಸ್ ಎರಡು ಬಾರಿ ಟೆಸ್ಟ್ ಮಾಡ್ತೀವಿ, ಎರಡೂ ಬಾರಿ ಕೂಡ ನೆಗೆಟಿವ್ ಬಂದರೆ ಅವರನ್ನು ಮನೆಗೆ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಜೊತೆಗೆ ಮನೆಗೆ ಕಳಿಸಿದ ಮೇಲೂ ಕೂಡ ಮೆಡಿಕಲ್ ಅಬ್ಸರ್ವೇಷನ್ ಅಂಥೇಳಿ 14 ದಿನ ಕೂಡ ನಾವು ಅವ್ರ ಮೇಲೆ ನಿಗಾ ವಹಿಸಿರ್ತೀವಿ ಅನ್ನುವಂಥ ಮಾಹಿತಿಯನ್ನು ರಾಜೀವ್ ಗಾಂಧಿ ಇಲಾಖೆಯ ಆಸ್ಪತ್ರೆಯ ವೈದ್ಯರು ಕೂಡ ನೀಡಿರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಒಂದು ದೊಡ್ಡ ಆತಂಕ ನಿವಾರಣೆ ಆಗ್ತಾ ಇದೆ. ಪಾಸಿಟಿವ್ ಆದಂಥವರು ಕೂಡ ರಿಕವರಿ ಆಗ್ತಾ ಇದ್ದಾರೆ, ಒಂದು ಸ್ಟೇಬಲ್ಗೆ ಬಂದು ನಿಂತಿದ್ದಾರೆ ಅನ್ನುವಂಥದ್ದು ಎಲ್ಲ ಒಂದು ಕಡೆ ಗುಡ್ ನ್ಯೂಸ್ ಭಾವನಾ. ಎಸ್, ಈ ಚಿಕಿತ್ಸೆಯ ಇನ್ನಷ್ಟು ವಿವರ ಏನಾದರೂ ಸಿಕ್ಕಿದೆಯಾ ಮಾರುತೇಶ್? ಅಂದರೆ ಎಲ್ಲೋ ಒಂದು ಕಡೆ ಸಮಾಧಾನ, H1N1ಗೆ ಬಳಸುವಂತಹ ಲಸಿಕೆಯನ್ನೇ ಬಳಸಿ ಕ್ಯೂರ್ ಮಾಡಿದ್ದಾರೆ ಅಥವಾ ಗುಣಮುಖರಾಗೋದಕ್ಕೆ ಸಾಧ್ಯ ಆಗಿದೆ ಅನ್ನುವಂತಹ ವಿಷಯ ಎಲ್ಲೋ ಒಂದು ಕಡೆ ಸಮಾಧಾನ ತರುತ್ತೆ. ವೈದ್ಯರಿಂದ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಸಿಗ್ತಾ ಇದೆಯಾ? ಮೊನ್ನೆ ನಾವು ಮಾತನಾಡಿಸುವಂಥ ಸಂದರ್ಭದಲ್ಲೂ ಕೂಡ ವೈದ್ಯರಿಗೆ ಕೇಳಿದ್ವಿ ಸರ್, ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಉದಾಹರಣೆಗೆ ಜೈಪುರದಲ್ಲಿ ಒಬ್ಬ ಮಹಿಳೆಗೆ HIVಗೆ ಬಳಸುವಂಥ ರೊಟೆನವಿರ್ ಮತ್ತು ಲೋಪಿನವಿರ್ ಎರಡೂ ಡ್ರಗ್ಗನ್ನು ಕಾಕ್ಟೇಲ್ ಡ್ರಗ್ ರೀತಿ ಪ್ರಯೋಗ ಮಾಡಿ ನಾವು ಸಕ್ಸಸ್ ಆದ್ವಿ ಅಂತ ವೈದ್ಯರೇ ಕ್ಲೈಮ್ ಮಾಡಿಕೊಂಡಿದ್ರು. ಹಾಗಾಗಿ ಅದೇ ಮಾದರಿಯಾದಂಥ ಟ್ರೀಟ್ಮೆಂಟ್ ನಮ್ಮಲ್ಲೂ ಕೂಡ ಕೊಡ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ವೈದ್ಯರು ಹೇಳುವಂಥ ಪ್ರಕಾರ H1N1ನಿಂದಲೇ ನಾವು ಇದನ್ನು ಗುಣಪಡಿಸಿದ್ದೀವಿ, H1N1ಗೆ ಕೊಡುವಂಥ ಲಸಿಕೆಯನ್ನೇ ಈ ಟೆಕ್ಕಿಗಳಿಗೂ ಮತ್ತು ಆ ಫ್ಯಾಮಿಲಿಗೆ ಕೊಟ್ಟಿರುವಂಥದ್ದು. ಹಾಗಾಗಿ ತೀರಾ ಕ್ರಿಟಿಕಲ್ ಕಂಡೀಷನ್ಗೆ ಹೋದರೆ ಮಾತ್ರ ನಾವು ಪ್ರಯೋಗಗಳಿಗೆ ಒಳಗಾಗಬೇಕಾಗತ್ತೆ, ಪ್ರಯೋಗ ಮಾಡಬೇಕಾದಂಥ ಸಂದರ್ಭ ಎದುರಾಗುತ್ತೆ. ಆದರೆ ಇಲ್ಲಿ ಪ್ರಯೋಗ ಮಾಡುವಂಥ ಸಂದರ್ಭವೇ ನಮಗೆ ಒದಗು ಬರಲಿಲ್ಲ. ಒಂದು, ರೋಗಿಗಳಿಗೆ ಒಂದು ಕಾನ್ಫಿಡೆನ್ಸ್ ತುಂಬಬೇಕು. ಸಾಕಷ್ಟು ಜನ ಭಯದಿಂದಾಗಿಯೇ, ಹೈಪರ್ ಟೆನ್ಷನಿಂದಾಗಿಯೇ ಸಾಕಷ್ಟು ರೋಗ ಹೆಚ್ಚಾಗಲಿಕ್ಕೆ ಕಾರಣ ಆಗಿಬಿಡ್ತಾರೆ. ಆದರೆ ವೈದ್ಯರು ಮಾಡಿದಂಥ ಮೊದಲ ಕೆಲಸ ಏನಂದರೆ ಅವರೆಲ್ಲರನ್ನು ಕೂಲಾಗಿಸುವಂಥದ್ದು, ಅಂದರೆ ಯಾವುದೇ ಆತಂಕ ಬೇಡ, ಇದಕ್ಕೆ
ನೀವೇನು ಎಲ್ಲರೂ ಕೂಡ ಸ್ಟೇಬಲ್ ಆಗಿದ್ದೀರಾ, ನಿಮ್ಗೆ ಇಮ್ಯುನಿಟಿ ಪವರ್ ಇದೆ, ನೀವು ಗುಣಮುಖರಾಗ್ತೀರಾ ಅನ್ನುವಂಥದ್ದನ್ನು ಮಾನಸಿಕವಾಗಿ ಸದೃಢಗೊಳಿಸಿದ ನಂತರವೇ H1N1 ಕೊಟ್ಟಿದ್ದು. ಸೊ ಹಾಗಾಗಿ ಈ ಎರಡೂ ಕಾಂಬಿನೇಷನ್, ಒಂದು ಮಾನಸಿಕವಾಗಿ ಕೂಡ ವೈದ್ಯರು ಟ್ರೀಟ್ಮೆಂಟ್ ಕೊಟ್ಟಿರುವಂಥದ್ದು, ಜೊತೆಗೆ H1N1 ಕೊಟ್ಟಿರುವಂಥದ್ದು, ಇದೆರಡರಿಂದಾಗಿ ಒಂದು ಸ್ಟೇಬಲ್ಗೆ ಬಂದು ನಿಂತಿದ್ದಾರೆ. ಇನ್ನೇನು 4-5 ದಿನಗಳಲ್ಲಿ ಇವರ ಬಿಡುಗಡೆ ಬಗ್ಗೆ ಕೂಡ ಒಂದು ಅಂದರೆ ಡಿಸ್ಚಾರ್ಜ್ ಮಾಡುವ ಬಗ್ಗೆ ಒಂದು ಖಚಿತ ನಿರ್ಧಾರ ಹೊರಬೀಳುತ್ತೆ. ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದರೆ ಇಲ್ಲಿಯ ತನಕ ದಾಖಲಾಗಿರುವಂಥ ಯಾವುದೇ ಪೇಷೆಂಟ್ಗಳಿಗೂ ಕೂಡ ಕಾಕ್ಟೇಲ್ ಡ್ರಗ್ ಪ್ರಯೋಗ ಮಾಡುವಂತಹ ಪರಿಸ್ಥಿತಿ ಉಲ್ಬಣ ಆಗಿಲ್ಲ. ಭಾವನಾ, ಎಸ್, ಕುಟುಂಬಸ್ಥರ ಮನಸ್ಥಿತಿ ಹೇಗಿದೆ? ಪತ್ರದ ಮೂಲಕ ತಿಳಿದು ಬರ್ತಾ ಇರೋದೇನೆಂದ್ರೆ ಬಹಳ ಸಮಾಧಾನವಾಗಿದ್ದಾರೆ. ಏನೆಲ್ಲ ಚಿಕಿತ್ಸೆ ಸಿಕ್ಕಿದೆಯೋ ವೈದ್ಯರಿಂದ ಹಾಗೂ ಸರ್ಕಾರದಿಂದ, ಅದರಿಂದ ಅವರು ತುಂಬಾ ಖುಷಿಯಾಗಿದ್ದಾರೆ ಅನ್ನುವ ವಿಷಯ ಲಭ್ಯವಾಗ್ತಾ ಇದೆ. ಸೊ ಪತ್ರದಲ್ಲಿ ಇನ್ನೆಲ್ಲ ಏನೆಲ್ಲ ಉಲ್ಲೇಖಿಸಿದ್ದಾರೆ, ಯಾವ ರೀತಿ ಚಿಕಿತ್ಸೆ ನೀಡಿದ್ರು ಅದ್ರ ಬಗ್ಗೆ ಏನಾದರೂ ವಿವರಿಸಿದ್ದಾರೆ ಆ ಪತ್ರದಲ್ಲಿ? ಅಂದರೆ ಆರೋಗ್ಯ ಅಧಿಕಾರಿಗಳು ಜೊತೆಗೆ ತಜ್ಞ ವೈದ್ಯರ ತಂಡ ಪ್ರತಿನಿತ್ಯ ನಮಗೆ ಯಾವ ರೀತಿಯಾಗಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು, ಮತ್ತು ಸರ್ಕಾರಿ ಆಸ್ಪತ್ರೆಗಳು ಅಂತ ಹೇಳಿದ್ರೆ ಮೂಗುಮುರಿ ಅಂತವರೇ ಜಾಸ್ತಿ, ಆದರೆ ನಮಗೆ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಒಳ್ಳೆ ಉತ್ತಮವಾದಂಥ ಚಿಕಿತ್ಸೆ ಸಿಕ್ಕಿದೆ ಅನ್ನುವಂಥ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಇಟಲಿ ಮತ್ತು ಚೀನಾದ ಪರಿಸ್ಥಿತಿ ಅಂತೂ ನಾವಿಲ್ಲ, ಥ್ಯಾಂಕ್ ಗಾಡ್ ನಾವು ಇಂಡಿಯಾದಲ್ಲಿ ಇದ್ದೀವಿ, ಅದರಲ್ಲಿ ಕರ್ನಾಟಕದಲ್ಲಿ ಇದ್ದೀವಿ ಅನ್ನುವಂಥ ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಹಾಗೆ ನೋಡಿದರೆ ನಮ್ಮ ರಾಜ್ಯ ಸರ್ಕಾರ ಎಲ್ಲರಿಗಿಂತ ಮುಂಚಿತವಾಗಿ ಬಂದ್ ಮಾಡುವಂಥ ನಿರ್ಧಾರಗಳಿರ್ಬೋದು, ಬೇರೆ ಬೇರೆಯಾಗಿ ಕಡ್ಡಾಯವಾಗಿ ಕ್ವಾರಂಟೈನ್ ಮಾಡುವಂಥ ನಿರ್ಧಾರಗಳಾಗಿರ್ಬೋದು, ಎಲ್ಲವನ್ನು ಅತಿ ಬೇಗ ತೆಗೆದುಕೊಂಡಿದೆ. ಸೊ ಅದರ ಪರಿಣಾಮವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಅಂದರೆ ಚೈನ್ ಲಿಂಕ್ 100 ಹತ್ತಿದ್ದು 100 ಆಗುವಂಥದ್ದು, 100 ಇರುವಂಥದ್ದು 1000 ಆಗುವಂತಹ ಪರಿಸ್ಥಿತಿಗೆ ನಮ್ಮ ರಾಜ್ಯ ಹೋಗಿಲ್ಲ. ಪಕ್ಕದ ಮಹಾರಾಷ್ಟ್ರದಲ್ಲಿ ಹೆಚ್ಚಾಗ್ತಾ ಇರುವಂಥ ಸಂಖ್ಯೆಗಳನ್ನು ಗಮನಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಹೇಳೋದಾದರೆ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂಥ ನಿರ್ಧಾರಗಳ ಬಗ್ಗೆ ಕೇವಲ ರಾಜ್ಯ ಮಾತ್ರ ಅಲ್ಲ, ದೇಶಾದ್ಯಂತ ಒಂದು ಉತ್ತಮ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದೆ. ನಮ್ಮಲ್ಲಿ ಬಂದ್ ನಿರ್ಧಾರ ತಗೊಂಡ ಮೇಲೆ ಹೊರ ರಾಜ್ಯಗಳಲ್ಲಿ ಬಂದ್ ಮಾಡುವಂಥ ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ನಾವೆಲ್ಲ ಒಂದು ಕಡೆ ಇದನ್ನು ನಿಯಂತ್ರಣ ಮಾಡುವಂಥ ನಿಟ್ಟಿನಲ್ಲಿ ಒಂದು ಮಾದರಿ ಹೆಜ್ಜೆಯನ್ನು ಕೂಡ ಕರ್ನಾಟಕ ಇಟ್ಟಿರುವಂಥದ್ದು. ಈ ಎಲ್ಲದರ ಬಗ್ಗೆಯೂ ಕೂಡ ಟೆಕ್ಕಿಯ ಪತ್ನಿ ಬಹಳ ಭಾವನಾತ್ಮಕವಾಗಿ ವೈದ್ಯರಿಗೆ ಒಂದು ಥ್ಯಾಂಕ್ಸ್ ಹೇಳೋ ರೀತಿಯಾಗಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿರುವಂಥದ್ದು. ಭಾವನಾ, ಎಸ್, ಧನ್ಯವಾದ ಮಾರುತೇಶ್ ನಿಮ್ಮೆಲ್ಲ ಮಾಹಿತಿಗೆ.